ಉತ್ತರ ಕನ್ನಡದವರಾದರೂ 20 ವರ್ಷಗಳಿಂದ ಹುಬ್ಬಳ್ಳಿಯ ನಿವಾಸಿ ಆಂಗ್ಲ ಭಾಷಾ ಶಿಕ್ಷಕಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳೆರಡರಲ್ಲೂ ಬರೆಯುತ್ತಿರುವ ಇವರ ಸದ್ಯದಲ್ಲೇ ದ ನೆಸ್ಟೆಡ್ ಲವ್ ಎಂಬ ಇಂಗ್ಲಿಷ್ ಕಥಾ ಸಂಕಲನ ಬರ್ತಾ ಇದೆ ಈ ಇಂಗ್ಲಿಷ್ ಕಥಾ ಸಂಕಲನಕ್ಕೆ ನಾವೆಲ್ಲ ಕಣ್ಣಾಗೋಣ ಮತ್ತು ಸ್ವಾಗತ ಕೋರೋಣ ಕವಿತಾ ಹೇಳುವರೆ ದಯವಿಟ್ಟು ಒಂದು ಕನ್ನಡ ಕವಿತೆ ನೋಡಿ ಧನ್ಯವಾದಗಳು ಸರ್ ಭಾರತದಲ್ಲಿ ಮಿಂಚಿದ ಎಲ್ಲ ಹುತಾತ್ಮರಿಗೆ ಹಾಗೂ ದೇಶಭಕ್ತರಿಗೆ ಈ ಕವನದ ಸಮರ್ಪಣೆ ನನ್ನ ಕವನದ ಶೀರ್ಷಿಕೆ ಭಾರತಾಂಬೆಯ ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ಎಚ್ಚರಿಕೆಯಿಂದ ಏಕೀ ಭಾವದಿಂದ ಭಾರತಾಂಬೆ ಬೆಚ್ಚಗಿರಲೆಂದು ಹಚ್ಚಗಿರಲೆಂದು ಒಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ಪ್ರತಿ ಪ್ರಜೆಯ ಬಣ್ಣಗಳ ಚೂರ ಆರಿಸಿ ತಂದು ಜೋಡಿಸಿ ಭಾರತಾಂಬೆ ರಂಗು ರಂಗಾಗಿರಲೆಂದು ಏಕತೆಗೆ ಭಂಗ ಬರದಿರಲೆಂದು ಹೊಲಿಯುತ್ತಿದ್ದೇನೆ ಒಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ಎಲ್ಲ ಪ್ರಾಂತಗಳಲ್ಲಿ ಸಂಚರಿಸಿ ಮೂಲೆ ಮೂಲೆಗಳ ಬಿಗಿ ಹಿಡಿದು ಭಾರತಾಂಬೆ ಭದ್ರವಾಗಿರಲೆಂದು ಛಿದ್ರವಾಗದಿರಲೆಂದು ಒಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ನೂರು ಭಾಷೆಗಳ ಭಾವಗಳ ಸಂಗ್ರಹಿಸಿ ಬಾಂಧವ್ಯದ ಬುನಾದಿಯ ಮೇಲೆ ಹರಡಿ ಭಾರತಾಂಬೆ ಚೂರಾಗದಿರಲೆಂದು ಹರಿದು ಹಂಚಿ ಹೋಗದಿರಲೆಂದು ಒಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ಹಲವು ಮತ ಜಾತಿಗಳ ಸಂಪರ್ಕಿಸಿ ಎಲ್ಲರೊಂದೇ ಎಂಬ ಸೂತ್ರವ ಕೋಣಿಸಿ ಭಾರತಾಂಬೆಯ ಬಲವ ಹಿಡಿದಿಡಲೆಂದು ಸಕಲ ಮಕ್ಕಳು ಸೇರಿಕೊಳ್ಳಲೊಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ನಮ್ಮ ನಿಮ್ಮೆಲ್ಲರ ನಾವರಿಸುವ ಕೌದಿ ಭಾರತಾಂಬೆಯ ಭವ್ಯತೆಯ ಬಿಂಬಿಸುವ ಕೌದಿ ಅವಳ ಅಗಲ ದೇಶದ ಬಂಧಿಸುವ ಕೌದಿ ಭಾವೈಕ್ಯತೆಯ ಬಲು ಸುಂದರ ಕೌದಿ ಎಲ್ಲ ಎಲ್ಲೆಗಳ ಮೀರಿದ ದೇಶ ಪ್ರೇಮದ ಕೌದಿ ಹೊಲಿಯುತ್ತಿದ್ದೇನೆ ಒಂದು ಕೌದಿ ನಾನು ನೀವು ಅವರು ಇವರು ಎಲ್ಲರೂ ಸೇರಿ ಹೊಲಿಯಲೇಬೇಕಾಗಿದೆ ಒಂದು ಕೌದಿ ಭಾವೈಕ್ಯತೆಯ ಬಲು ಸುಂದರ ಕೌದಿ ಧನ್ಯವಾದಗಳು